ಬೆಳಗಾವಿ ನಗರ ವ್ಯಾಪ್ತಿಯ ಗ್ರಾಮೀಣ ಪೊಲೀಸ್ ಠಾಣೆ ಇಲ್ಲಿ ಒಂದು ಈ ಹಳೆಯ ಒಂದು ಪ್ರಕರಣದಲ್ಲಿ ಅವಶ್ಯಕತೆ ಇದ್ದಂತ ಶ್ರೀ ಬಸವನಗೌಡ ಪಾಟೀಲ್ ಅಂತ ಹೇಳ್ಬಿಟ್ಟು ಸುಮಾರು 45 ವರ್ಷ ಅವರನ್ನ ಮಧ್ಯಾಹ್ನ ಸುಮಾರು 4 ಸ್ವಲ್ಪ ಹೆಚ್ಚು ಕಡಿಮೆ 4 ಗಂಟೆ ಸಮಯದಲ್ಲಿ ನಮ್ಮ ಆ ಪ್ರಕರಣದಲ್ಲಿ ಅವಶ್ಯಕತೆ ಇದ್ದಂತ ಕರ್ಕೊಂಡು ಬರಲಿಕ್ಕೆ ಹೋಗ್ತಾರೆ ಕರ್ಕೊಂಡು ಬರುವಾಗ ಆನ್ ದಿ ವೇ ಸ್ವಲ್ಪ ಅವರಿಗೆ ಡಿಸ್ಕಂಫರ್ಟ್ ಕಾಣಿಸ್ತದೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಸ್ವಲ್ಪ ಸ್ವೆಟ್ಟಿಂಗ್ ಇತ್ತಂತೆ ಹಾಗಾಗಿ ಎಮರ್ಜೆನ್ಸಿಗೆ ಆನ್ ದಿ ವೇ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದರು ಪ್ರೈವೇಟ್ ಕ್ಲಿನಿಕ್ಗೆ ಅಲ್ಲಿ ಕ್ಲಿನಿಕ್ನಲ್ಲಿ ಡಾಕ್ಟ್ರು ಒಂದು ಬೇಸಿಕ್ ಟ್ರೀಟ್ಮೆಂಟ್ ಕೊಟ್ಟು ಮೋಸ್ಟ್ಲಿ ಗ್ಯಾಸ್ಟ್ರಿಕ್ ಥರ ಇರ್ಬೋದು ಅನ್ನೋ ಥರ ಹೇಳ್ಬಿಟ್ಟು ಕಳಿಸ್ಕೊಟ್ಟಿರ್ತಾರೆ ನಂತರ ಅಲ್ಲಿಂದ ಠಾಣೆಗೆ ಕರ್ಕೊಂಡು ಬರ್ತಾರೆ ಠಾಣೆಗೆ ಕರ್ಕೊಂಡು ಬಂದಮೇಲೆ ಅವ್ರಿಗೆ ಸ್ವಲ್ಪ ಡಿಸ್ಕಂಫರ್ಟು ಮತ್ತು ವಾಮಿಟಿಂಗು ಮತ್ತು ಸ್ವೆಟ್ಟಿಂಗು ಇವೆಲ್ಲ ಜಾಸ್ತಿ ಆಗ್ತದೆ ಅವಾಗ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಬೆಳಗಾವಿ ಗ್ರಾಮೀಣ ಠಾಣೆಯಿಂದ ತಕ್ಷಣ ಈ ಕಡೆ ಇಲ್ಲಿ ಬೆಳಗಾವಿ ಸಿವಿಲ್ ಆಸ್ಪತ್ರೆಗೆ ಕರ್ಕೊಂಡ್ಬಂದ್ಬಿಟ್ಟು ಅಡ್ಮಿಟ್ ಮಾಡಿರ್ತಾರೆ ಅವಾಗ ಕರ್ಕೊಂಡು ಬಂದಾಗ ಡಾಕ್ಟ್ರಲ್ಲಿ ಅವರು ಇ ಸಿ ಜಿ ಮತ್ತು ಬೇರೆ ಎಲ್ಲ ಟೆಸ್ಟ್ಗಳನ್ನ ಬೇಸಿಕ್ ಟೆಸ್ಟ್ ಏನು ಮಾಡಬೇಕು ಅದನ್ನು ಮಾಡಿ ಆ ಹಂತದಲ್ಲಿ ಒಂದು ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ ಹಾಗಾಗಿ ಸ್ವಲ್ಪ ಇದು ಸೀರಿಯಸ್ ಇದೆ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹೇಳ್ಬಿಟ್ಟು ಐ ಸಿ ಯುನಲ್ಲಿ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡ್ತಾರೆ ಅದರ ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಂತರ ಕೆಲವು ಗಂಟೆಗಳಲ್ಲಿ ಅವರು ತೀರ್ಕೊಂಡಿರ್ತಾರೆ ಅನ್ಫಾರ್ಚುನೇಟ್ಲಿ ಹಾಗಾಗಿ ಈಗೇನಾಗಿದೆ ಒಂದು ಪೊಲೀಸ್ ನಮ್ಮ ಸಿಬ್ಬಂದಿಗಳವ್ರನ್ನ ಕರ್ಕೊಂಡು ಬಂದಿರೋದ್ರಿಂದ ಪ್ರಕರಣದಲ್ಲಿ ಮತ್ತು ಠಾಣೆಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಕರ್ಕೊಂಡು ಬಂದಿದ್ದರಿಂದ ಟೆಕ್ನಿಕಲ್ಲಾಗಿ ಇದು ಪೊಲೀಸ್ ಕಸ್ಟಡಿಲಾದಂಥ ಒಂದು ಟೆಕ್ನಿಕಲಾಗಿ ಒಂದು ಪ್ರಕರಣವಾಗಿರೋದ್ರಿಂದ ಒಂದು ಕಸ್ಟೋಡಿಯಲ್ ಡೆತ್ ಅಂತ ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡು ಮುಂದಿನ ಸಂಪೂರ್ಣ ತನಿಖೆಯನ್ನು ಮಾಡ್ತೇವೆ ಅಂದ್ರೆ ಅದೇ ಕರ್ಕೊಂಡು ಬಂದು ಅಲ್ಲಿ ಒಬ್ಬರು ಡಾಕ್ಟರ್ ನೋಡಿದಾಗ ಅಲ್ಲಿ ನಿಯರೆಸ್ಟ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ನೋಡಿದಾಗ ಇವರು ಡಾಕ್ಟ್ರು ಅವ್ರು ಹೇಳಿದ ಮೇಲೆ ಅವರ ಒಪಿನಿಯನ್ ಮೇಲೆ ಅವರು ಹೊರಗಡೆ ಬಂದಿದ್ದಾರೆ ಹಾಗಾಗಿ ಸಹಜವಾಗಿ ನೀವು ಯಾವುದೇ ಆರೋಪಿಯನ್ನು ತಗೊಂಡ್ರು ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಮೊದಲು ಹೆಲ್ತ್ ಚೆಕಪ್ ಮಾಡ್ಕೊಂಡು ಆಮೇಲೆ ವಶಕ್ಕೆ ಪಡೆಯುವ ಇಲ್ಲ ವಶಕ್ಕೆ ಪಡೆಯ ಒಂದು ಕೆಲಸ ಸಾಮಾನ್ಯವಾಗಿ ಕರ್ಕೊಂಡು ಬಂದು ಅದನ್ನು ತನಿಖೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ ನಾರ್ಮಲಿ ಪ್ರೊಡ್ಯೂಸ್ ಮಾಡೋಕ್ಕೆ ಮುಂಚೆ ಕರ್ಕೊಂಡು ಹೋಗುವಂಥದ್ದು ಆದರೆ ಇವರು ಸ್ವಲ್ಪ ಡಿಸ್ಕಂಫರ್ಟ್ ಹೇಳಿದ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಅಲ್ಲಿವೇ ಸಹ ಕರ್ಕೊಂಡು ಹೋಗಿ ಡಾಕ್ಟ್ರಿಗೆ ತೋರಿಸಿ ಡಾಕ್ಟ್ರ್ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ಮೇಲೆ ಠಾಣೆಗೆ ಕರ್ಕೊಂಡೋಗಿದ್ರೆ ಮತ್ತೆ ತಕ್ಷಣವಾಗಿ ಅಲ್ಲಿಂದ ಮತ್ತೆ ಕರ್ಕೊಂಡು ಠಾಣೆಯಲ್ಲಿ ಹೆಚ್ಚಿನ ಟೈಮ್ ಇಲ್ಲ ಅವರು ತಕ್ಷಣ ಕರ್ಕೊಂಡು ಬಂದ್ಬಿಟ್ಟು ಇಲ್ಲಿ ಟ್ರೀಟ್ಮೆಂಟ್ಗೆ ಸಿವಿಯರ್ ಈಗ ಆರೋಪಿ ಯಾರಾದರೂ ಅವನ ಆರೋಗ್ಯದಲ್ಲಿ ಏರುಪೇರಾದರೆ ಸೊ ಅವ್ರನ್ನ ವಿಚಾರಣೆಗೆ ಒಳಪಡಿಸುವವರೆಗೂ ಇಲ್ಲ ಅದು ಕರ್ಕೊಂಡೋಗಿ ತಕ್ಷಣ ಅದಕ್ಕೆ ಕರ್ಕೊಂಡು ಬಂದಿರೋದು ಅಲ್ಲಿ ಹೆಚ್ಚಿನದಾಗಿ ಜಾಸ್ತಿ ಹೊತ್ತು ಕೂರಿಸ್ಕೊಂಡಿಲ್ಲ ಬೈ ಐ ಥಿಂಕ್ ಒಂದು 7 ಗಂಟೆಗೆಲ್ಲ ಆಯ್ ನೋಡಿ ಅಲ್ಲಿ ಬಾಗೇವಾಡಿಯಿಂದ ಹೊರಟಿರೋದು ಬೆಲ್ಲದ ಬಾಗೇವಾಡಿಯಿಂದ 4 ಗಂಟೆ ಮೇಲಾಗಿದೆ ಆಲ್ರೆಡಿ ಇಲ್ಲಿ ಆಸ್ಪತ್ರೆಗೆ ಬಂದಾಗ ಒಂದು 7 ಗಂಟೆಯಿಂದ ವಿತ್ ಇನ್ ಲೆಸ್ ದೆನ್ 3 ಅವರ್ಸ್ ಅಂದರೆ ಟ್ರಾವೆಲ್ ಟೈಮ್ ಎಲ್ಲ ನೋಡ್ಕೊಂಡ್ರೆ ಠಾಣೆಯಲ್ಲಿ ಅವ್ರು ಜಾಸ್ತಿ ಹೊತ್ತು ಕೂರಿಸ್ಕೊಂಡಿಲ್ಲ ಹೋದ ತಕ್ಷಣ ಅವರಿಗೆ ಮತ್ತೆ ಅವ್ರಿಗೆ ಡಿಸ್ಕಂಫರ್ಟ್ ಇದೆ ಬೇಡ ರಿಸ್ಕ್ ತೊಗೊಳ್ಳೋದು ಬೇಡ ಹೆಲ್ತ್ ಇರ್ಬೋದು ಸೀರಿಯಸ್ ಇರ್ಬೋದು ಅಂತ ತಕ್ಷಣ ಕರ್ಕೊಂಡು ಬಂದಿದ್ದಾರೆ ಆದರೂ ಸಹ ಇದನ್ನೇನಿದೆ ಪ್ರಕರಣ ಅದು ಟೆಕ್ನಿಕಲ್ ಆಗಿ ದಾಖಲಾಗ್ತದೆ ದಾಖಲಾಗಿ ಎಲ್ಲ ರೀತಿಯಿಂದ ಇನ್ವೆಸ್ಟಿಗೇಷನ್ ಮಾಡೋಣ ಏನಾದ್ರು ನಮ್ಮಲ್ಲಿ ನೆಗ್ಲಿಜೆನ್ಸ್ ಕಂಡು ಅವ್ರ ಮೇಲೆ ನಾವು ತರಬೇಕು ಮೃತನ ಪತ್ನಿ ಏನಂತ ದೂರು ಕೊಟ್ಟಿದ್ದಾರೆ ಸರ್ ಅವ್ರು ಬರ್ತ್ ಕೊಡ್ತಾ ಇದ್ದಾರೆ ಅವ್ರು ಕನ್ಸಲ್ಟ್ ಮಾಡ್ಕೊಂಡು ರಿಲೇಟಿವ್ಸ್ನ ಬರ್ತ್ ಕೊಡ್ತಾ ಇದ್ದಾರೆ ಅವ್ರು ಕೊಟ್ಟಿದ ಪ್ರಕಾರ ಪ್ರಕರಣ ಹೌದಾ ಟೆಕ್ನಿಕಲಾಗಿ ಆ ಥರ ಪೊಲೀಸ್ ಕರ್ಕೊಂಡು ಬಂದ್ಮೇಲೆ ಟೆಕ್ನಿಕಲ್ ಆಗಿ ಆ ಥರ ಬರ್ತದೆ ಅದನ್ನು ತಗೊಂಡೇ ಅದೇ ಥರದಲ್ಲೇ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಪ್ರಕರಣ ದಾಖಲಾಗಿ ಕಸ್ಟೋಡಿಯಲ್ ಡೆತ್ ಅಂತಲೇ ಆಗುತ್ತೆ ಹೌದು ಸಿ ಐ ಡಿ ವರ್ಗಾವಣೆ ಹೌದು ಸಿ ಐ ಡಿ ವರ್ಗಾವಣೆ ಆಗ್ತದೆ ತನಿಖೆ ಮಾಡ್ತದೆ ಒಂದು ಎಮರ್ಜೆನ್ಸಿಯಲ್ಲಿ ಪ್ರಕರಣ ಇದನ್ನು ದಾಖಲಿಸ್ಬೇಕು
ಕರ್ಕೊಂಡು ಬಂದಿದ್ದಾರೆ ಆಸ್ಪತ್ರೆಗೆ, ನೀವೇನೋ ತೋರಿಸಿದ್ದಾರೆ ಠಾಣೆಗೆ ತಗೊಂಡೋಗಿದ ತಕ್ಷಣ ಮತ್ತೆ ಕರ್ಕೊಂಡು ಬಂದಿದ್ದಾರೆ ಮಾಡಿದ್ದಾರೆ. ಬಟ್ ಅದನ್ನು ಇನ್ನೊಂದ್ಸಲ ನೋಡ್ತಾ ವೆರಿಫೈ ಮಾಡಿಸ್ತಾರೆ ಎಷ್ಟೊತ್ತು ಕರ್ಕೊಂಡು ಬಂದಿದ್ದಾರೆ, ಇನ್ನೊಂದ್ಸಲ ವೆರಿಫೈ ಮಾಡಿಸ್ತಾರೆ. ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ, ಎಲ್ಲ ರೀತಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಂಡು ಇತ್ತು ತಲೆ ನಾನು. ಅವ್ರ ಮೇಲೆ ಆಗಸ್ಟ್ ಅಲ್ಲ ಸೀಜರ್ ಏನಿಲ್ಲ, ಅದೇ ಪ್ರಕರಣದಲ್ಲಿ ಇವ್ರು ಬೇಕಿತ್ತು ಅವಾಗಿಂದ ಸಿಗ್ತಿರ್ಲಿಲ್ಲ, ಆ ಪ್ರಕರಣದಲ್ಲಿ ಕರ್ಕೊಂಡು ಬಂದಿದ್ದಾರೆ. ಎಷ್ಟು ಪ್ರಕರಣಗಳಿದ್ವಿ ಏನಾದರೂ ಗೊತ್ತಿಲ್ಲ, ಅದನ್ನು ಡೀಟೇಲ್ಸ್ ಆಮೇಲೆ ಕೊಡ್ತೀವಿ. ನಮ್ಮ ಬೆಳಗಾವಿ ನಗರ ಪೊಲೀಸ್ ವ್ಯಾಪ್ತಿನಲ್ಲಿ ಒಂದಿದೆ, ಡಿಸ್ಟಿಕ್ನಲ್ಲಿ ಇದೆ ಅಂತ ಹೇಳ್ತಾ ಇದ್ರೆ ಚೆಕ್ ಮಾಡಬೇಕಾದ್ರೆ ಅದು NDPS ಪ್ರಕರಣಗಳಿದೆ ಅಂತ ಹೇಳಿದೆ. ಅದನ್ನು ನಾವು ಕನ್ಫರ್ಮ್ ಮಾಡಿಕೊಂಡು, ಯಾಕಂದರೆ ನಮಗೆ ಎಕ್ಸಾಕ್ಟ್ ನಂಬರ್ ಆಫ್ ಕೇಸಸ್ ಎಲ್ಲ ಇದೆಯಲ್ಲ, ಹಾಗಾಗಿ ಕನ್ಫರ್ಮ್ ಮಾಡ್ಕೊಂಡು ಬೆಳಿಗ್ಗೆ ಹೌದೌದು ಅಲ್ಲ ಬರ್ಬೋದು. ಮತ್ತು ನಾವು ರಿಪೋರ್ಟ್ ಸಹ ಕಳಿಸ್ಬೇಕಾಗ್ತದೆ, ನಮಗೆ ಸಾಕಷ್ಟು ಅದು ಲೀಗಲ್ ಕಾಂಪ್ಲೈನ್ಸಸ್ ಇದೆ. ಇದು ಈ ಥರ ಒಂದು ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಒಂದು ಸ್ಪೆಸಿಫಿಕ್ ಪ್ರೊಸೀಜರ್ಸ್ ಇದೇ ಥರ ಮಾಡಬೇಕು ಅಂತ. ಮತ್ತು NHRC ಇರ್ಬೋದು SHRC ಇರ್ಬೋದು, ನಾವು ವಿಶೇಷವಾದ ಒಂದು ರಿಪೋರ್ಟ್ನ ಸಹ ಮತ್ತು ನಮ್ಮ ಹೆಡ್ ಕ್ವಾರ್ಟರ್ಸ್ಗೆ ಎಲ್ಲ ಕಡೆ ಕಳಿಸ್ಕೊಳ್ತಿದ್ದೆ. ಎಲ್ಲ ಫಾರ್ಮಾಲಿಟೀಸ್ ಏನಿದೆ ಲೀಗಲ್ ಫಾರ್ಮಾಲಿಟೀಸ್ ಅಲ್ಲಿ ಮಾಡೋದು ಎಲ್ಲದನ್ನು ಸಹ ನಾವು ಪರಿಶೀಲನೆ ಮಾಡಿಕೊಂಡು ಕರೆಕ್ಟಾಗಿ ಮಾಡಿ ಕಳಿಸ್ತೀವಿ. ಯಾಕಂದರೆ ಮೇಲ್ನೋಟಕ್ಕೆ ಸಹಜವಾಗಿ ಈ ಪ್ರಕರಣದ ಮೇಲೆ ಸಾಕಷ್ಟು ಅನುಮಾನಗಳು ಸಾರ್ವಜನಿಕ, ಅದಕ್ಕೋಸ್ಕರ ಸಿಡಿಗೆ ಹೋಗುವಂಥ ಯಾಕಂದರೆ ಪ್ರಯತ್ನ ಇಲ್ಲಿ ಒಳಗಡೆ ಬಿಡ್ಲಿಲ್ಲ ಸರ್. ಅಲ್ಲಿ ಟ್ರೀಟ್ಮೆಂಟ್ ಅಲ್ಲ, ICU ಅಂತ ಅನ್ಕೊಂಡು ನೋಡಿ, ICU ಒಳಗಡೆ ಬಿಡ್ಲಿಲ್ಲ. ಮತ್ತೆ ಇನ್ನೊಂದಂದ್ರೆ ಸರ್, ಬಾಡಿನ ಹೆಚ್ಚಾಗೊಂದೇ ನೋಡಿ, ಈಗ ಡಾಕ್ಟರ್ ಟ್ರೀಟ್ ಮಾಡಿರೋರು ಇದ್ದಾರೆ. ಈಗ ಅವ್ರು ಬಂದಾಗ CCTVಗಳಿದೆ ನೋಡಲಿ, ಅವ್ರು ಬಂದಾಗ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಟ್ರೀಟ್ಮೆಂಟ್ ಮಾಡಿದ್ರೆ ಟ್ರೀಟ್ಮೆಂಟ್ಗೆ ಅದು ECG ಮಾಡಿರ್ತಾರೆ, ಎಲ್ಲ ರೆಕಾರ್ಡ್ಸ್ ಇರುತ್ತೆ. ಯಾರು ಅದನ್ನೇನು ಇದು ಮಾಡಲಿಕ್ಕಾಗೋದಿಲ್ಲ, ರೆಕಾರ್ಡ್ಸ್ ಇರುತ್ತೆ. ಜೊತೆಗೆ ಇದು ಕಸ್ಟೋಡಿಯಲ್ ಡೆತ್ ಅಂತ ಒಂದು ಪ್ರಕರಣ ದಾಖಲಾದ ಮೇಲೆ CID ಹೋಗ್ತೀವಿ, CID ತನಿಖೆ ಮಾಡ್ತೀವಿ, ಕೂಲಂಕುಷವಾಗಿ ಮಾಡ್ತಾರೆ. ಮರಣೋತ್ತರ ಪರೀಕ್ಷೆ ಕಳಿಸಿದ್ರೆ ಆಗ್ತದೆ, ಈಗೆಲ್ಲ ಮಾಡಿ ಈಗೇನಿದೆ ಪ್ರಕರಣ ದಾಖಲಾದ ತಕ್ಷಣ ಮರಣೋತ್ತರ ಪರೀಕ್ಷೆ ಇದೆ, ಅದರದೇ ಆದ ಪ್ರೊಸೀಜರ್ಸ್ ಇದೆ. ನಾರ್ಮಲಾಗಿ ಏನು ಮರಣೋತ್ತರ ಪರೀಕ್ಷೆ ಮಾಡ್ತೀವಿ ಅದಕ್ಕಿಂತನೂ ಈ ಕಸ್ಟೋಡಿಯಲ್ ಅಂತ ಹೇಳಿದ್ಮೇಲೆ ಅದೊಂದು ಸ್ಪೆಷಲ್ ಪ್ರೊಸೀಜರ್ಸ್ ಇದೆ, ಅದ್ರ ಪ್ರಕಾರನೇ ಮಾಡಿಸ್ತೇವೆ. ಯಾಕಂದರೆ ಸಾಮಾನ್ಯವಾಗಿ ವಾರ್ಡಿಂದ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡುವಾಗ ಬಾಡಿ ಪ್ಯಾಕ್ ಮಾಡಲ್ಲ, ಆದರೆ ಈ ಬಾಡಿನ ಫುಲ್ ಪ್ಯಾಕ್ ಮಾಡಿ ರವಾನೆ ಮಾಡಿದರು. ಇಲ್ಲ ನಾರ್ಮಲಿ ನೋಡಿ, ಒಂದು ಹಾಸ್ಪಿಟಲ್ ಅವರು ಪ್ರಕಾರ ಮಾಡ್ತಾರೆ, ಆ ಥರದಲ್ಲೇನಿಲ್ಲ. ಡಾಕ್ಟರ್ಸ್ ರಿಪೋರ್ಟ್ ಇದ್ದರೆ, ಟ್ರೀಟ್ಮೆಂಟ್ ಕೊಟ್ಟಿರೋ ಡಾಕ್ಟರ್ಸ್ ಇದ್ದಾರೆ, ಅವ್ರನ್ನೂ ವಿಟ್ನೆಸ್ ಆಗಿ ಮಾಡ್ತಾರೆ, ಅವ್ರ ಹತ್ರ ರಿಪೋರ್ಟ್ಸ್ ತಗೋತಾರೆ, ಕೇಸ್ ಫೈಲ್ಸ್ ಇರುತ್ತೆ, ಇನ್ವೆಸ್ಟಿಗೇಷನ್ ಏನೇನು ಮಾಡಿ ಅದನ್ನು ಇರುತ್ತೆ. ಬ್ಲಡ್ ಇರೋ ನೆಗ್ಲಿಜೆನ್ಸ್ ಕಂಡು ಬಂದರೆ ಅಂಥವ್ರದ್ದು ಡೆಫಿನೆಟ್ಲಿ ಅದನ್ನು. ಓಕೆ, ಥ್ಯಾಂಕ್ ಯು ಸರ್.